ಅಮ್ಮ ಮಹಾಲಕ್ಷ್ಮಿ, ದಿನನಿತ್ಯ ನಿನ್ನ ಪೂಜೆ ಮಾಡಿದರೂ ಕೂಡ ನಿನಗೆ ಕರುಣೆ ಇಲ್ಲವೇ? ಆದರೂ ನಾಳೆಯಿಂದ ಮಹಾಪೂಜೆ, ಬಡವರಾಗಲಿ ಬಲಿತರಾಗಲಿ ನಿನ್ನ ಪೂಜೆಯನ್ನು ಮಾಡಿ ಆಶೀರ್ವಾದ ಪಡೆಯುತ್ತಾರೆ. ತಾಯಿ, ನೀನು ಆಶೀರ್ವಾದ ಮಾಡಿ ನಿನ್ನ ಮಕ್ಕಳನ್ನು ಕಾಪಾಡಬಾರ. ನಿನ್ನಲ್ಲೇ ಕುಡಿದೆ ತಾಯಿ, ನಿನ್ನಲ್ಲೇ ಕುಡಿದೆ. ತಂಗಿ ಜ್ಯೋತಿ, ನಾಳೆಗಿರುವ ಲಕ್ಷ್ಮೀ ಪೂಜೆಯನ್ನು ಹಿಂದೆ ನೆರವೇರಿಸಿಬಿಟ್ಟೇನಮ್ಮ? ಇಲ್ಲಣ್ಣ, ದಿನನಿತ್ಯ ಪೂಜೆ ಹೇಗೂ ಮಾಡ್ತೀನೋ ಇವತ್ತು ಪೂಜೆ ಮಾಡಿದೆ ಅಣ್ಣ. ಹಾಗಾದರೆ ತೆಗೆದುಕೊಳ್ಳಮ್ಮ ಈ ಸೀರೆಯನ್ನು. ಇದೇ ಕಣ್ಣ ಈ ಸೀರೆಯಿಂದ? ನಾಳೆ ಲಕ್ಷ್ಮೀ ಪೂಜೆ ಅಲ್ಲವೇನಮ್ಮ, ಅದಕ್ಕೆ ತಂದಿರುವೆ. ಅಂದರೆ ಬಿದ್ದು ಹೋದ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡದೆ, ಸುಟ್ಟು ಹೋದ ನಿನ್ನ ಹೆಸರಿಗಿದ್ದ ಮನೆಯಲ್ಲಿ ನಿನ್ನನ್ನು ಕರೆಯಿಸಿ ಪೂಜೆ ಮಾಡಿ ಹೇಗಮ್ಮ ನಿನಗೆ ಈ ಸೀರೆ ಉಡಿಸಲಿ? ಅದೇ ಕಾರಣಕ್ಕಾಗಿ ಮನಸ್ಸಿನಲ್ಲಿ ಮಹಾಲಕ್ಷ್ಮಿ ಪೂಜೆ ಮಾಡಿಕೊಂಡು ಮನಸಾರೆ ನಿನ್ನ ಮನೆಯಲ್ಲಿ ಸೀರೆ ಉಡಿಸಿ ಹೋಗಬೇಕೆಂದು ಬಂದೆ. ಅಣ್ಣ, ನೌಕರಿ ಇಲ್ಲದೆ ನಿರ್ಗತಿನಾದ ನೀನು, ಕಡಿಮೆ ಸಂಬಳದಲ್ಲಿ ದುಡಿಯುವ ನೀನು, ಯಾಕಣ್ಣ ಈ ಸೀರೆ ನನಗೆ ತರಲಿಕ್ಕೆ ಹೋಗಿದೆ? ಸೀರೆ ತಂದು ಮಹಾಲಕ್ಷ್ಮಿಗೆ ಉಡಿಸಿ ಲಕ್ಷ್ಮಿಯ ಸ್ಥಾನದಲ್ಲಿರುವ ಮನೆ ಹೆಣ್ಣು ಮಗಳಿಗೆ ಉಡಿಸುವುದು ಈ ಮನೆ ಹಿರಿಯರ ಕರ್ತವ್ಯ ಅಮ್ಮ. ಆ ಕರ್ತವ್ಯವನ್ನು ಇಂದು ಮಾಮ ನಿನಗೆ ಮಾಡುತ್ತಿದ್ದಾನೆ. ಅದೇ ಪೂಜೆಯನ್ನು ನಾಳೆ ನಮ್ಮ ಮನೆಯಲ್ಲಿ ಮಾಡಿ ನಿನ್ನ ಅಣ್ಣನಿಗೆ ಆಶೀರ್ವಾದ ಮಾಡಿಬಿಡಮ್ಮ. ಎಷ್ಟೊಂದು ತಿಳುವಳಿಕೆ ಇದೆ ಕಂದ ನೀನು. ನೀನು ಈ ಮನೆಯ ಮಗನಷ್ಟೇ ಇಲ್ಲ, ಈ ಮನೆಯ ದೇವರಪ್ಪ. ಕೊಡು ಮಾಮ ಚಿಕ್ಕಮ್ಮನ ಕೈಯಲ್ಲಿ ಸೀರೆಯನ್ನು. ಹಾ, ತೆಗೆದುಕೊಳ್ಳಮ್ಮ ಈ ಸೀರೆ. ಜ್ಯೋತಿ, ನಿಲ್ಸರನ್ನ ಹೇಸಿಕೃತ್ಯವನ್ನು ನೀತಿವಂತರ ಮನೆ ಬಂದು ಇವನೇ ಕೋತಿ ನಿಂಗೆ ಸೀರೆ ಕೊಡ್ತಾ ಇರೋದ್ರು. ನಮ್ಮೆಲ್ಲರ ಕಣ್ಣಲ್ಲಿ ಮಣ್ಣರ್ಸಿ ನಿನ್ನನ್ನು ಕಣ್ಣಿನಿಂದ ಆಡ್ತಾಡ್ರು. ಇವನಲ್ವೇ ಕಾಮುಕ. ಅಕ್ಕ, ಇವನು ಕೈ ಹಿಡಿದು ಕುಣಿದಾಡುವನಲ್ಲಕ್ಕ. ತಂಗಿ ಏಳೆಗಾಗಿ ಹಗಲಿರಲು ದುಡಿದು ತಂಗಿಯ ಶ್ರಮ ಪಡುವ ನನ್ನಣ್ಣ, ನನ್ನ ಒಡ ಹುಟ್ಟಿದ ನನ್ನ ರಾಜು. ಓಹೋ, ಸಹೋದರನಂತೆ ಸಹೋದರ. ಏನೇ ಹೋಯ್ಮಾಲಿ, ಇವತ್ತು ಗೊತ್ತಾಯ್ತು ನಿಮ್ಮಿಬ್ಬರ ಗುಪ್ತವಾದ ನಾಟಕ. ನಮ್ಮೆಲ್ಲರ ಕಣ್ಣ ಮುರ್ಚಿ ಪಾಪದ ಪಿಂಡ ನನ್ನ ಗಂಡನ ತಲೆ ಕಟ್ಟಿ ಈ ರೀತಿ ಹೇಳ್ತಾ ಇದ್ದಿಲ್ಲ. ಬರ್ಲಿ ನನ್ನ ಗಂಡ ಈ ಮನೆಗೆ. ಅಕ್ಕ, ದಯವಿಟ್ಟು ಈ ಮಾತನಾಡಬೇಡಕ್ಕ. ಇವಳು ನನ್ನ ಒಡ ಹುಟ್ಟಿದ ಸಹೋದರಿ. ಅಕ್ಕ, ಯಾರು ನಿಮ್ಮ ಅಕ್ಕ? ನೀತ ಸಿಕ್ಕ ಗಂಡನ ಜೊತೆ ಸರ್ಕ ಸೇರಿದೋ ನಿಮ್ಮ ಅಕ್ಕ. ನಿಮ್ಮತ್ತ ಬಂಡ್ರನ್ನು ಒದ್ದು ಹೊರಗಾಕುವ ಈ ಮನಿ ಮಹಾರಾಣಿ ನಾನು. ಅಮ್ಮ, ನಾಲಿಗೆ ಸ್ವಲ್ಪ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು. ಪವಿತ್ರವಾದ ನನ್ನ ತಾಯಿಗೆ ಅಪವಿತ್ರ ಹೆಣ್ಣೆಂದು ಇನ್ನೊಂದು ಸಾರಿ ನುಡಿದ ನಾಲಿಗೆಯನ್ನು ಕಡಿದು ಚೆಲ್ಲಬೇಕಾದಿತ್ತು. ಎಚ್ಚರದಿಂದ ಮಾತನಾಡು. ಏಯ್, ಏನಂದ್ರೋ ತಾಯಿ ಗಂಡ? ನಾ ಎದ್ದಿದ್ದು ಹಾಕಿದ ನನ್ನ ತಿದ್ಕೊಂಡು ನನಗೆ. ಅಕ್ಕ, ಏನು ಅರಿಯದ ಕಂದನನ್ನು ಹೊಡಿಬೇಡಮ್ಮ, ಬಿಟ್ಟು ಬಿಡು. ಅಮ್ಮ, ಕಟುಕನ ಕೈಯಲ್ಲಿ ಸಿಕ್ಕ ಕುರಿಯು ಜೀವದಾನ ಬೇಡಿದರೆ ಬಿಡುವೇನೆ ನಮ್ಮ ಕಟುಕ. ಅದರಂತೆ ಮಲತಾಯಿ ಎಂಬುವಳು ಆ ಕಟುಕನಿಗಿಂತಲೂ ಮಹಾಕಟುಕಳಮ್ಮ, ಮಹಾಕಟುಕಳು. ರಾಜ, ಒಳ್ಳೆ ಮಾತಿನ ಕರ್ಕೊಂಡು ಹೋಗ್ತೇವೆ, ನಿಮ್ಮಿಬ್ರು ಕೂತ್ಕೊಂಡು ಆಚುತ್ತಾಳಲ್ಲ. ತಳ್ಳಮ್ಮ ತಳ್ಳು. ನೀನು ಮಹಾರಾಣಿಯ ಪಟ್ಟ ಬಿಟ್ಟು ಹೊರಬರುವವರಿಗೆ ಎಲ್ಲರನ್ನು ಹೊರತಳು. ಯಾಕೆಂದರೆ ಅಧಿಕಾರವನ್ನರಿಯದ ಪಿಸಾಚಿಗೆ ಅಧಿಕಾರದ ಪಟ್ಟ ಕಟ್ಟಿ ಕೂಡಿಸಿದರೆ ಅಧಿಕಾರದ ಮತ್ತಿನಲ್ಲಿ ಅರಿವು ಎಂಬುದನ್ನೆಲ್ಲ ಮರೆತು ಗುರು ಎಂಬ ಶಿಖರವನ್ನೇರಿ ಮರ ಹತ್ತಿ ಕೆಳಗೆ ಬಿದ್ದಾಗ ನನ್ನ ಕರವು ಎಂದು ನರಳಿ ಕೂಗಿ ಇದೇ ಇದೇ ಈ ಕಂದನನ್ನು ಬಯಸಿ ಸಾಹಿತಿ ನೆನಪಿರಲಿ. ರಾಜ, ಹೌದಮ್ಮ, ಒಂದೇ ರಕ್ತದಲ್ಲಿ ಉದ್ಭವಿಸಿ ಬೆಳೆದಿರುವ ಈ ರೋಜು ಜ್ಯೋತಿಯರು ಒಂದೇ ಬಳ್ಳಿಯ ಹೂ ಕಾಯಿಗಳೆಂಬುದನ್ನು ಮರೆತು ಮರ್ಯಾದೆ ಮೀರಿ ನಿನ್ನ ಕಾಮಿನಿಯ ಲೋಕಕ್ಕೆ ಎಳೆದು ಮಾತನಾಡುತ್ತಿ ಅಂದಾಗ ಇದೇ ಲಕ್ಷ್ಮಿಯ ಶಾಪ ನಿನಗೆ ತಟ್ಟಿ ಮುಟ್ಟಾಳ ಹೆಣ್ಣೆಂದು ಈ ಜಗದ ಜನರಿಂದ ಚೀಮಾರಿ ಹಾಕಿಸಿಕೊಳ್ಳುತ್ತಿ ಜೋಕೆ.
ಮಾತಿನ ವಾಗ್ದಾನ. ರೀ ಎಲ್ಲಿ ಹಾಳಾಗೋದ್ರಿ ನೀವು ಇಷ್ಟೊತ್ತಾದ್ರು? ನೀವು ಇಲ್ಲೇ ಹೋದ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಗಿ ಹೋಗ್ತಿತ್ರಿ ನನಗೆ. ಪ್ರೀತಿ ಏನಾಯ್ತು? ಇನ್ನು ಏನು ಅಂತ ಕೇಳ್ತಾ ಇದ್ರಲ್ರಿ, ಇವನ್ ಇದನ್ನಲ್ಲ ಈ ಸೀರೆ ಆಸೆ ತೋರಿಸಿ ನನ್ನ ಬಲಾತ್ಕಾರ ಮಾಡುವುದಾ ಈ ಚಾಂಡಲ? ನಾನು ನಿನ್ನ ಅಕ್ಕನ ಸ್ಥಾನದಿಂದ ಪರಿಪರಿಯಾಗಿ ಬಿಡ್ಕೊಂಡಿದ್ರಿ. ಸುಂದರ ಸೋಳಿಗೆ ಸಿಕ್ಕರಿಸಿಕ ತಪ್ಪೇನಂದ್ರಿ ಮೂರ್ಖ. ಏನು ಶತ ಮೂರ್ಖ? ಅಂದು ನನಗೆ ಮೋಸದಿಂದ ಹೆಣ್ಣು ಕಟ್ಟು ನೀನೇ ನನ್ನ ಮಾವ ಎಂದು ನನಗೆ ಬೆನ್ನು ತೋರಿಸಿ ಎಂದು ನನ್ನ ತಮ್ಮನಿಗೂ ಕೂಡ ಅದೇ ದಾರಿ ತೋರಿಸಲು ಬಂದಿರುವ ಚಾಂಡಾಲ ನಿನ್ನನ್ನು ಜೀವದಿಂದ ಉಳಿಸಲಾರೆ. ಬಿಡಿ ಮೊದಲು ನನ್ನ ಕುತ್ತಿಗೆಯನ್ನು. ಯಾಕೆ ಈ ರೀತಿ ಮಾತನಾಡ್ತಾ ಇದ್ರ ನೀವು? ಜ್ಯೋತಿ, ನಡೆ ಮರ್ಯಾದೆಯಿಂದ ಒಳಗೆ. ಇವನ ವಿಷಯ ನಿನಗೆ ಗೊತ್ತಿಲ್ಲ. ಹೋಗದಿದ್ದರೆ ನಿನ್ನ ಗಂಡನ ಮೇಲಾನೆ. ಎಂತ ಪರಿಸ್ಥಿತಿಗೆ ಸಿಲುಕಿಸಿದ್ರಿ ನನ್ನನ್ನು. ಏನಿದು? ಏನು ಅರಿಯದ ನನ್ನನ್ನು ಹೊಡಿಬೇಡಿ. ನಿಮ್ಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ಬಿಟ್ಟು ಬಿಡಿ. ಮೊದಲು ಅವರನ್ನು ಬಿಟ್ಟು ಬಿಡಿ. ಜ್ಯೋತಿ, ಅವನ ವಿಷಯ ನಿನಗೆ ಗೊತ್ತಿಲ್ಲ. ನಡೆ ಮೊದಲು. ಲೇ ರಾಜ, ಯಾವ ಕಾರಣಕ್ಕಾಗಿ ನನ್ನ ಹೆಂಡತಿಯ ಮೇಲೆ ಕೈ ಮಾಡಿದ್ರು ಹೇಳ್ತೋ ಇಲ್ಲ ನಿನ್ನ ಕೈ ಕಾಲು ಕತ್ತರಿಸಿ ಬಿಡಲು. ನನ್ನ ಕೈಕಾಲು ಅಷ್ಟೇ ಏಕೆ ಮಾವ? ನನ್ನನ್ನು ನೀನು ಕೊಂದು ಹಾಕಿದರೂ ನನ್ನ ಸತ್ಯದ ದಾರಿನ ಬಿಡಲಾರೆ. ಮೋಸದ ಮಾತಿಗೆ ಬಲೆ ಬಿದ್ದು ಅಕ್ಕನಿಗೆ ಹೋಲಿಸಿ ಕೇಳಬೇಡ ಮಾವ. ಕೆಟ್ಟ ನುಡಿ ನಿನ್ನ ಕಾಲಿಗೆ. ಸರಿ ಆಚೆ ನೀಚ, ನನ್ನ ಪಾದ ಮುಟ್ಟ ಯೋಗ್ಯತೆ ನಿನಗೆ ಎಲ್ಲಿದೆ? ಹಾಲು ಸಕ್ಕರೆ ಅಂತಿರಬಾರೋ ನನ್ನ ಬಾಳಿನಲ್ಲಿ ವಿಷ ಹಾಕಲು ಬಂದ ಪಾಪಿ ನೀರು. ಅಪ್ಪ, ಯಾಕೆ ಸಿಕ್ಕಂತೆ ಮಾವನನ್ನು ಹೊಡೆದು ಗಾಯಗೊಳಿಸುತ್ತೀಯಪ್ಪ? ನಿನ್ನ ರಕ್ತ ಬೀಜದಿಂದ ಉದ್ಗವಿಸಿ ಬಂದಿರುವ ನನ್ನ ಮೇಲಾದರೂ ವಿಶ್ವಾಸವಿಲ್ಲವೇ ನಿನಗೆ? ನಿರಪರಾಧಿಯಾದ ಮಾವನಿಗೆ ಅಪರಾಧಿ ನೀನೆಂದು ಈ ರೀತಿ ಹೊಡೆದರೆ ಎಲ್ಲಿದೆಯಪ್ಪ ನಿನ್ನ ಧರ್ಮದ ದಾರಿ? ಲೇ, ನನಗೆ ಧರ್ಮದ ದಾರಿ ತೋರಿಸುವ ಕರ್ಮ ಚಾಂಡಾಲ್ ನನ್ನ ಮಗನೇ. ನನ್ನ ರಕ್ತಕ್ಕೆ ಹುಟ್ಟಿ ಬಂದ ಧರ್ಮವಂತ ಮಗನೇ ನೀನಾಗಿದ್ದರೆ ಇವತ್ತು ಇವನು ನಿನ್ನ ತಾಯಿ ಮೇಲೆ ಕೈ ಮಾಡುತ್ತಿರಲಿಲ್ಲ. ಇದೆಲ್ಲ ನೀನೇ ನಡೆಸುತ್ತಿರುವೆ ಅಂದ ಕಣ್ಮುಚ್ಚಾಲೆ ನೀನೇ ನಡೆಸುತ್ತಿರುವೆ ಎಂದಾಗ ನೀನು ನನ್ನ ಮಗನಲ್ಲ, ದಾಟು ನನ್ನ ಮನೆ ಅಂತ. ಮಾವ, ಕಾಮಾಲಿಯಾದವನ ಕಣ್ಣಿಗೆ ಇಡೀ ಪ್ರಪಂಚವೇ ಹಳದಿಯಾಗಿ ಕಾಣುವಂತೆ ನನ್ನ ಬಗ್ಗೆ ತಪ್ಪು ತಿಳಿದುಕೊಂಡು ಈ ಕಂದನನ್ನು ಹೊರ ತಳ್ಳಬೇಡ ಮಾವ. ನಿನಗೆ ಕೈ ಮುಗಿದು ಕೇಳುವೆ. ನೀನು ಏನೇ ಶಿಕ್ಷೆ ಕೊಟ್ಟರು ನನಗೆ ಕೊಡು. ಅದನ್ನು ನಾನು ಅನುಭವಿಸಿಕೊಂಡು ಸಂತೋಷದಿಂದ ನಾನೇ ನಿನ್ನ ಮನೆಯಿಂದ ಆಚೆ ಹೊರಟು ಹೋಗುವೆ. ಲೇ ರಾಜ, ನಿನ್ನನ್ನು ಹಾಗೆ ಹೊರ ಹೋಗಲು ಬಿಡುವುದಿಲ್ಲ. ನನಗೆ ಬರ್ತಕ್ಕಂತ 25,000 ಹಣ ವಸೂಲಿ ಮಾಡಿಕೊಂಡೇ ಬಿಡುವೆ. ಮಾವ, ನಾನೆಲ್ಲಿ ನಿನ್ನ ಕಡೆ ಅಷ್ಟು ಸಾಲ ತೆಗೆದುಕೊಂಡಿದ್ದೇನೆ? ಲೇ ಸ್ವಚ್ಛನ ಕುಣ್ಣಿ, ಅಂದು ನನ್ನ ಹೆಂಡತಿ ಸತ್ತ ಕಾಲಕ್ಕೆ ನಿನ್ನ ಮಲತಾಯಿ ಚಿಂತೆಯಲ್ಲಿ ಬಿಕ್ಕಿ ಸಾಯುತ್ತಿರುವಾಗ ಆಸ್ಪತ್ರೆ ಎಂದು 25,000 ಹಣ ತೆಗೆದುಕೊಂಡು ತಿರುಗಿ ಬೀಳುವ ಮಗಳೇ. ಮಾವ, ಯಾವುದೇ ದುರಾಲೋಚನೆಯ ದುರ್ಬುದ್ಧಿಗೊಳಗಾಗಿ ದುರಾಸೆಯಿಂದ ಕುದಿಯಬೇಡ ಮಾವ. ನನ್ನಿಂದ ಹಣವನ್ನು, ಅಕ್ಕನ ಹೆಸರಿಗಿದ್ದ ಆಸ್ತಿಯನ್ನು ನಿನಗೆ ಹಚ್ಚಿದ್ದೇನೆ. ತಂಗಿ ಆಸ್ತಿ ತಂಗಿಗೆ ಬಿಟ್ಟಿದ್ದೇನೆ. ನನ್ನ ಇದ್ದ ಆಸ್ತಿಯಲ್ಲಿ ಅರ್ಧ ಭಾಗ ಮಾರಿ ನನ್ನ ತಾಯಿಯನ್ನು ತೋರಿಸಿದ್ದೇನೆ. ಅಂದಾಗ ನಾನೆಲ್ಲಿಂದ ಕೊಡಲಿ ಆ ಹಣ ನಿನಗೆ? ಲೇ ರಾಜ, ಕೊಡದಿದ್ದರೆ ಹಿಂದೆ ಬಂದು ನಿಲ್ಲುವೆ ನಿನ್ನ ಆಸ್ತಿಯ ಬದುವಿನಲ್ಲೇ. ಅಪ್ಪ, ಅನ್ಯರ ಆಸ್ತಿಗೆ ಆಶೆ ಮಾಡಿ ಪುಣ್ಯವಂತ ಈ ಮನೆ ಮರ್ಯಾದೆ ಕಳೆಯಬೇಡಪ್ಪ. ನೀನು ಹಣ ಕೊಟ್ಟಿಲ್ಲವೆಂದು ಮಾಮ ಗಟ್ಟಿಯಾಗಿ ಹೇಳುತ್ತಿರುವಾಗ ದಿಟ್ಟತನದಿಂದ ಆ ಹಣವನ್ನು ಕಸಿದುಕೊಳ್ಳುವುದು ಒಳಿತಲ್ಲವಪ್ಪ. ಬಿಟ್ಟು ಬಿಡು ಮಾವನನ್ನು. ಲೇ ರವಿ, ನನಗೆ ಧರ್ಮದ ದಾರಿ ತೋರಿಸಲು ಬಂದಿರುವ ಚಾಂಡಾಲ. ಮಾವ, ನನ್ನ ಆಸ್ತಿ ಆಸೆ ಸಲುವಾಗಿ ಕಂದನನ್ನು ಹೊಡೆಯಬೇಡ ಮಾವ. ನಿನ್ನ ಕಾಲಿಗೆ ಬೀಳ್ತೀನಿ.
ಸರಿ ಆಚೆಗೆ ನೀಚ. ಬಡವರ ಹೊಟ್ಟೆ ಮೇಲೆ ಕಾಲಿಟ್ಟು ಮೆರೆವ ಈ ಶ್ರೀಮಂತ ಸಮಾಜದಲ್ಲಿ ಥು, ನೀನು ಕೂಡ ಅದೇ ಹಾದಿಯನ್ನು ಬಯಸಿದೆ ಅಂದಾಗ ತೆಗೆದುಕೋ ನನ್ನ ಆಸ್ತಿಯ ಸಹಿಯನ್ನು. ಒಳ್ಳೆಯದು, ಸಹಿ ಮಾಡು ಇದಕ್ಕೆ. ಆದರೆ ಒಂದು ಮಾತು ಮಾವ, ಈ ಕಂದನ ಜೊತೆ ನನ್ನ ತಂಗಿ ಜ್ಯೋತಿಯನ್ನು ನಿನ್ನ ಹೊಟ್ಟೆಯ ಮಗಳಂತೆ ನೋಡಿಕೋ ಮಾವ. ನಾನು ಇಂದು ಇವಳನ್ನು ನಿನ್ನ ಒಡಲಲ್ಲಿ ಹಾಕಿ ತಿರುಕನಾಗಿ ಇಂದು ಈ ಮನೆಯಿಂದ ಹೊರ ಹೋಗುತ್ತಿದ್ದೇನೆ. ತಿರುಕನಾಗಿ ಇಂದು ಈ ಮನೆಯಿಂದ ಹೊರ ಹೋಗುತ್ತಿದ್ದೇನೆ ಅಂದಾಗ ಇದೇ ನನ್ನ ಆಸ್ತಿಯ ಬಿಟ್ಟು ಕೊಡುವ ಒಪ್ಪಂದದ ಮಾತು ಮಾವ. ಇದೇ ನನ್ನ ಆಸ್ತಿಯ ಬಿಟ್ಟು ಕೊಡುವ ಒಪ್ಪಂದದ ಮಾತು. ಕಂದ ರವಿ, ಬರುವೆನು ಕಂದ, ಬರುವೆನು ಅಪ್ಪ, ಬರುವೆನು ಕಂದ. ನಿನಗೆ ನನ್ನ ಕೊನೆ ನಮಸ್ಕಾರಗಳು ಕಂದ, ನಿನಗೆ ನನ್ನ ಕೊನೆ ನಮಸ್ಕಾರ. ಬೇಡ ಮಾಮ, ಈ ಕಂದನನ್ನು ಬಿಟ್ಟು ಹೋಗಬೇಡ ಮಾಮ, ಬಿಟ್ಟು ಹೋಗಬೇಡ ಮಾಮ, ಹೋಗಬೇಡ. ಕಂದ ಕಂದ, ನನ್ನ ಜೊತೆ ಬರುವ ಹಕ್ಕು ನಿನಗೆಲ್ಲಿದೆ ಅಪ್ಪ, ನಿನಗೆಲ್ಲಿದೆ. ಮಾವಳಿಯರ ಋಣ ಸಂಬಂಧ ಎಲ್ಲಿಯವರೆಗೆ? 3 ವರ್ಷ ಎತ್ತಿ ಆಡಿಸಿ ನಿನ್ನ ಮನೆ ಸೇರುವವರೆಗೆ. ಆದರೆ 10 ವರ್ಷಗಳು ನಿನ್ನನ್ನು ಎತ್ತಿ ಆಡಿಸಿ ಅಪ್ಪೆ ತೊತ್ತಿಟ್ಟು ಉಣಿಸಿದ ಕೈಗಳು ಇಂದು ನಿನ್ನನ್ನು ಕೊಸರಿ ದೂರ ಹೋಗುತ್ತಿವೆ ಎಂದಾಗ ನಾನೆಲ್ಲಿ ಎತ್ತಿ ಹಿಡಿಯಲಿ ನಿನ್ನನ್ನು? ಕಂದ, ಈಗ ನೀನು ನಿನ್ನ ತಂದೆ ಆಜ್ಞೆಯನ್ನು ಪಾಲಿಸುತ್ತಾ ಶಾಲೆ ಕಲಿತು ವಿದ್ಯಾವಂತನಾಗಿ ನ್ಯಾಯದ ತಲೆ ಮೇಲೆ ಕಾಲಿಟ್ಟು ಮೆರೆಯುವ ಸಮಾಜಘಾತುಕರನ್ನು ಸೆರೆ ಹಿಡಿಯುವ ಧೀರಾಧಿಕಾರಿ ನೀನಾಗಿ ಬಾ ಕಂದ, ನೀನಾಗಿ ಬಾ. ನಾನು ಬರುವೆನು ಕಂದ, ನಾನು ಬರುವೆನಪ್ಪ, ನಾನು ಬರುವೆನು. ನಿನ್ನ ಬಿಟ್ಟಿರುವ ಶಕ್ತಿ ನನಗೂ ಇಲ್ಲ ಕಂದ, ನನಗೂ ಇಲ್ಲ. ಕಂದ, ಒಂದಲ್ಲ ಒಂದಿನ ಈ ಸಮಾಜದೊಳಗೆ ಅನ್ಯಾಯ ಮಾಡೋರ್ನ ಸೆರೆ ಹಿಡಿಯುವ ಅಧಿಕಾರಿ ನೀನಾಗಿ ಬಾ ಕಂದ, ನೀನಾಗಿ ಬಾಯಪ್ಪ, ನೀನಾಗಿ ಬಾ. ಈ ಅನ್ಯಾಯವನ್ನ ಭಗವಂತನೇ ಕಣ್ಣು ಮುಚ್ಚಿ ಕುಳಿತಿರುವಾಗ ಈ ಅನ್ಯಾಯವನ್ನು ಸೆರೆ ಹಿಡಿಯುವ ಅಧಿಕಾರಿ ನೀನಾಗಿ ಬಾ ಕಂದ. ನೀ ಆಗಿ ಬರ್ತೀಯಂತ ನನಗೆ ಎಷ್ಟೋ, ನೀನು ಆಗಿ ಬಂದದ್ದೇ ಆದ್ರ ಈ ಸಮಾಜದೊಳಗ ನಮಗೆ ಯಾರ್ಯಾರು ಏನೇನು ಅನ್ಯಾಯ ಮಾಡ್ಯಾರ ಅವ್ರ ಮ್ಯಾಗ ಸೇಡ್ ತೀರಿಸ್ಕೊಂಡ ಆವತ್ತು ನನಗೆ ಬಂದು ಹೇಳುವ ಮಾವ, ನಾ ಅವ್ರನ್ನೆಲ್ಲ ಒದ್ದು ಅರೆಸ್ಟ್ ಮಾಡಿದ್ದೀನಿ ಅಂತ. ನಾನು ಬರ್ತೀನಿ ಕಂದ, ನಾನು ಬರ್ತೀನಿ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಗುವ ಜಗವೇ ವಿಗಾರ. ನೀನಲ್ಲಿ ನಡುವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನಲ್ಲಿ ನಡುವೆ ದೂರ. ಅಪಕಾರವನ್ನು ಕಾಣುವೆ, ಉಪಕಾರವನ್ನು ಕಾಣೆ. ಅಪಕಾರವನ್ನು ಕಾಣುವೆ, ಉಪಕಾರವನ್ನು ಕಾಣೆ. ಮುಳ್ಳಲ್ಲಿ ನಿನ್ನ ನಡೆಸಿ ನಗುವ ಜಗವೇ ವಿಕಾರ. ನಿನ್ನಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ,
ಈ ಲೋಕವೆಲ್ಲ ಘೋರ ಎಲ್ಲೆಲ್ಲೂ ಶೋಕವೇ ನೀನೆಲ್ಲಿ ನಡುವೆದು ಏಯ್ ಮುಟ್ಟಾಳ ಆ ತಿರುಕಣಿ ಹೋಗ್ತೀವ ಅಥವಾ ನಡಿತೀವಿ ಒಳಗಡೆ ನಡಿ ಒಳಗಡೆ ಬಾ ಪ್ರಿಯತಮ ಪ್ರಣಯದ ಪಕ್ಷಗಳಂತೂ ಬೇರೆ ಮಾಡಿದಾಯ್ತು ಮತ್ತೆ ಮುಂದೆ ಹೌದು ಪ್ರೀತಿ, ಹೌದು ಪ್ರೀತಿ. ವಿಷ ವೃಕ್ಷವನ್ನು ಹಸಿವಿದ್ದಾಗಲೇ ಚಿವುಟಿ ಹಾಕಬೇಕು. ಹಾ ಅಂದಾಗೆ ಈ ಆಸ್ತಿಗೆಲ್ಲ ನಿಮ್ಮ ತಮ್ಮನೇ ಒಡೆದರಾಗವನೇ ತಮ್ಮನಾಗಿ ಬಂದ ಮೇಲೆ ಆಗದಿರುವಣೆ. ಛೇ ಎಲ್ಲಿದ್ದೀರಿ ನಿಮ್ಮ ಅತ್ತೆಲೆ ಒಬ್ಬ ಶಿಕ್ಷಕಿ ಮಡಿದೆಯಾದ ನಾನು ನಿಮ್ಮ ಆಸ್ತಿಯಲ್ಲಿ ನನಗೊಂದು ಹಕ್ಕು ಬೇಡವೇ ಅಂದರೆ ರೀ ನಿಮ್ಮ ಆಸ್ತಿಯಲ್ಲಿ ನನಗೊಂದು ಆಸ್ತಿ ಬರ್ಕೊಡ್ಬೇಕನ್ನೋದೇ ನನ್ನ ಆಸೆ ರೀ ನಾಳಿನೇ ಸಹಿ ತೆಗೆದುಕೊಡು. ನಾಳಿನೇ ಸಹಿ ತೆಗೆದುಕೋ. ಈ ಸುಮಧುರ ಕಂಠದಿಂದ ಒಂದು ಗೀತೆಯನ್ನು ಹಾಡು. ಹಾಗೆ ಆಗಲಿ ನನ್ನ ಪತಿ ದೇವರೇ.